Hello students, in this class we are going to discuss about unification of forces and branches of physics. Unification is very important concept in physics. So first try to know the meaning of unification. Unification, alternate word is unifying, union, like that. The dictionary meaning of unification, in general we can say combining, like that, combining or grouping, like that. In Kannada navu ondu gudisodu, ondu madodu anta helabodu unification. Hagadre in physics nalli yenu ondu madodu anta. In physics so many branches are there. For example, ಒಂದೊಂದು ಇಲ್ಲಿ ಐ ಗಿವ್ ಎ ಲಿಸ್ಟ್. ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್, ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್, ಎಲೆಕ್ಟ್ರಿಸಿಟಿ, ದೀಸ್ ಆರ್ ಆಲ್ ಡಿಫ್ರೆಂಟ್ ಡೊಮೈನ್ಸ್, ಡಿಫ್ರೆಂಟ್ ಬ್ರಾಂಚಸ್ ಆಫ್ ಫಿಸಿಕ್ಸ್. Magnetism and the different forces are also there. Electromagnetic force, weak nuclear force, and so many forces are also there, and so many theories are there to explain all the domains. In this class we are going to discuss about unification, grouping of all these. Iga physics nalli tumba branches ive, tumba theory galive. In order to explain different branches of physics, different domains of physics, so many forces are there. ಸೊ ಇವಾಗ ನಾವು ಅವುಗಳನ್ನೆಲ್ಲವುದನ್ನು ಒಂದೊಂದು ಬ್ರಾಂಚ್ಗೂ ಒಂದೊಂದು ಥಿಯರಿ, ಒಂದೊಂದು ಫೋರ್ಸಸ್ಸು, ಇದ್ರ ಬದಲು ಒಂದೇ ಥಿಯರಿ ಇದ್ದಿದ್ರೆ ಎಲ್ಲ ಡೊಮೈನ್ಸ್ನ ಎಕ್ಸ್ಪ್ಲೈನ್ ಮಾಡೋದು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ ಫಿಸಿಕ್ಸ್ನಲ್ಲಿ, ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಅದನ್ನು ಥಿಯರಿ ಆಫ್ ಎವ್ರಿಥಿಂಗ್ ಅಂತಲೂ ಹೇಳ್ಬೋದು, ಆರ್ ಗ್ರ್ಯಾಂಡ್ ಯೂನಿಯನ್ ಥಿಯರಿ ಅಂತಲೂ ಹೇಳ್ಬೋದು. ಈ ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋದೇ ಈ ಟಾಪಿಕ್. On the aim, unification of forces or unification of branches of physics. So, Agadre, how to define unification? Unification is an act, or it is a process of unifying different laws for different phenomena into a single theory to explain all different phenomena. ಯುನಿಫಿಕೇಷನ್ ಅನ್ನೋದು ಎಲ್ಲ ಲಾಗಳು, ಬೇರೆ ಬೇರೆ ಡೊಮೈನ್ಗಳನ್ನ ಎಕ್ಸ್ಪ್ಲೈನ್ ಮಾಡೋಂಥ ಎಲ್ಲ ಲಾಗಳನ್ನ ಒಂದು ಮಾಡೋದು, ಒಂದು ಮಾಡಿ ಒಂದು ಸಿಂಗಲ್ ಥಿಯರಿ ಬರುತ್ತಲ್ಲ, ಆ ಸಿಂಗಲ್ ಥಿಯರಿ ಏನು ಮಾಡಬೇಕು, ಎಲ್ಲ ಡೊಮೈನ್ಸ್ನ ಎಕ್ಸ್ಪ್ಲೈನ್ ಮಾಡಬೇಕು, ಎಲ್ಲ ಫಿನಾಮಿನಾನು ಎಕ್ಸ್ಪ್ಲೈನ್ ಮಾಡಬೇಕು. ದಟ್ ಪ್ರೊಸೆಸ್ ಈಸ್ ಕಾಲ್ಡ್ ಯುನಿಫಿಕೇಷನ್. ಯು ಜಸ್ಟ್ ಅಂಡರ್ಸ್ಟ್ಯಾಂಡ್ ದ ಪ್ರೊಸೆಸ್ ಆಫ್ ಯುನಿಫಿಕೇಷನ್ ಬೈ ಫಾಲೋಯಿಂಗ್ ಎಕ್ಸಾಂಪಲ್ಸ್. ಇವಾಗ ಐಸಾಕ್ ನ್ಯೂಟನ್, ಸರ್ ಐಸಾಕ್ ನ್ಯೂಟನ್, ದ ಗ್ರೇಟ್ ಸೈಂಟಿಸ್ಟ್, ಅವರು ಎರಡು ಡೊಮೈನ್ಗಳನ್ನ ಯೂನಿಫೈ ಮಾಡ್ತಾರೆ, ಅಂದರೆ ಕಂಬೈನ್ ಮಾಡ್ತಾರೆ. ಯಾವ್ಯಾವುದು ಅಂತ ಅಂದರೆ ಸೆಲೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಮತ್ತು ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್. ಫಸ್ಟ್ ನೀವು ಈ ಟೆರೆಸ್ಟ್ರಿಯಲ್ ಅಂದ್ರೇನು, ಸೆಲೆಸ್ಟ್ರಿಯಲ್ ಅಂದ್ರೇನು ಅಂತ ತಿಳ್ಕೊಳ್ಳಿ. ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಇಸ್ ಎ ಬ್ರಾಂಚ್ ಆಫ್ ಫಿಸಿಕ್ಸ್ which deals with the study of motion of a body on the earth. ಈಗ ಅರ್ಥ್ ಮೇಲೆ, ಈಗ ನಾವುಗಳು ಓಡಾಡ್ತಿರ್ತೀವಿ, ಟ್ರೈನ್ ಓಡ್ತಾ ಇದೆ, ಬಸ್ ಓಡ್ತಾ ಇದೆ, ಇದನ್ನೆಲ್ಲ ಸ್ಟಡಿ ಮಾಡೋದೇ ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್, ಮೋಷನ್ ಆಫ್ ಎ ಬಾಡಿ ಆನ್ ದಿ ಅರ್ತ್. ಇನ್ನು ಸೆಲೆಸ್ಟ್ರಿಯಲ್ ಅಂದರೆ ಔಟ್ಸೈಡ್ ಅರ್ತ್, ಅಂದರೆ ಸ್ಪೇಸ್, ಔಟರ್ ಸ್ಪೇಸ್ನಲ್ಲಿ. ಫಾರ್ ಎಕ್ಸಾಂಪಲ್, ಮೋಷನ್ ಆಫ್ ಸ್ಯಾಟಲೈಟ್, ಮೋಷನ್ ಆಫ್ ಪ್ಲಾನೆಟ್ಸ್, ಅಬೌಟ್ ಗ್ಯಾಲಕ್ಸಿ, ಇದನ್ನೆಲ್ಲ ಸ್ಟಡಿ ಮಾಡೋದು ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್.
ರಿಮೆಂಬರ್ ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್ ಇಸ್ ಎ ಬ್ರಾಂಚ್ ಆಫ್ ಆಸ್ಟ್ರಾನಮಿ ಅಂತ ಹೇಳ್ಬೋದು ಆಸ್ಟ್ರಾನಮಿ ಇನ್ ವಿಚ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ದ ಆಬ್ಜೆಕ್ಟ್ಸ್ ಮೋಷನ್ ಆಫ್ ಅನ್ ಆಬ್ಜೆಕ್ಟ್ ಇನ್ ದ ಔಟರ್ ಸ್ಪೇಸ್ ಮೀನ್ಸ್ ಔಟ್ಸೈಡ್ ದ ಅರ್ತ್ ಅಂತ ಹೇಳ್ಬೋದು ಈ ಮೊದಲೆಲ್ಲ ಏನ್ ಮಾಡ್ತಾ ಇದ್ದೋ ಈ ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್ ನ ಸ್ಟಡಿ ಮಾಡೋಕ್ಕೆ ಬೇರೆ ಥಿಯರಿ ಯೂಸ್ ಮಾಡ್ತಿದ್ದೋ ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ನ ಯೂಸ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬೇರೆ ಥಿಯರಿ ಯೂಸ್ ಮಾಡ್ತಾ ಇದ್ದೋ ಬಟ್ ಇವಾಗ ನ್ಯೂಟನ್ ಯೂನಿಫೈಡ್ ಯೂನಿಫೈ ಮಾಡ್ತಾರೆ ನೋಡಿ ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಮತ್ತೆ ಇದೊಂದು ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್ ದೀಸ್ ಆರ್ ಟು ಡಿಫ್ರೆಂಟ್ ಡೊಮೈನ್ಸ್ ಇನ್ ಫಿಸಿಕ್ಸ್ ಇವೆರಡನ್ನು ಯೂನಿಫೈ ಮಾಡ್ತಾರೆ ಯಾರಪ್ಪ ನ್ಯೂಟನ್ ಇವೆರಡನ್ನು ಯೂನಿಫೈ ಮಾಡಿ ಒಂದು ಲಾ ಯೂಸ್ ಮಾಡಿಕೊಂಡು ಎಕ್ಸ್ಪ್ಲೈನ್ ಮಾಡ್ತಾರೆ ದಟ್ ಈಸ್ ಗಿವನ್ ಬೈ ನ್ಯೂಟನ್ ಹಿಮ್ಸೆಲ್ಫ್ ಯಾವ್ದಪ್ಪ ಅಂದ್ರೆ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ಅಂಡ್ ಆಲ್ಸೋ ಬೈ ಯೂಸಿಂಗ್ ನ್ಯೂಟನ್ಸ್ ಲಾ ಆಫ್ ಗ್ರಾವಿಟೇಷನ್ ಯು ಸಿ ನ್ಯೂಟನ್ ಯೂನಿಫೈಡ್ ಮೀನ್ಸ್ ಕಂಬೈನ್ಡ್ ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಅಂಡ್ ಸೆಲೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಬೈ ಅಪ್ಲೈಂಗ್ ನ್ಯೂಟನ್ಸ್ ಲಾಸ್ ಆಫ್ ಗ್ರಾವಿಟೇಷನ್ ಅಂಡ್ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ಇಟ್ ಇಂಡಿಕೇಟ್ಸ್ ವಾಟ್ ವಿ ಕ್ಯಾನ್ ಎಕ್ಸ್ಪ್ಲೈನ್ ಸೆಲೆಸ್ಟ್ರಿಯಲ್ ಮೆಕ್ಯಾನಿಸಮ್ ಮೆಕ್ಯಾನಿಸಮ್ ಸೆಲೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಅಂಡ್ ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಬೈ ಯೂಸಿಂಗ್ ಓನ್ಲಿ ದೀಸ್ ಟು ಲಾಸ್ ಸೊ ದೀಸ್ ಟು ಡೊಮೈನ್ಸ್ ಆರ್ ಯೂನಿಫೈಡ್ ಬೈ ನ್ಯೂಟನ್ ದಿಸ್ ವೆರಿ ಫಸ್ಟ್ ಯೂನಿಫಿಕೇಶನ್ ಇನ್ ಫಿಸಿಕ್ಸ್ ನೆಕ್ಸ್ಟ್ ಒನ್ ಯೂನಿಫಿಕೇಶನ್ ಡನ್ ಬೈ ಮೈಕೆಲ್ ಫ್ಯಾರಡೆ ಈಗ ದೇರ್ ಆರ್ ಟೂ ಡಿಫ್ರೆಂಟ್ ಡೊಮೈನ್ಸ್ ಆರ್ ದೇರ್ ಎಲೆಕ್ಟ್ರಿಸಿಟಿ ಇಟ್ ಈಸ್ ಒನ್ ಡೊಮೈನ್ ಅನದರ್ ಒನ್ ಮ್ಯಾಗ್ನೆಟಿಸಮ್ ದಿಸ್ ಇಸ್ ಅನದರ್ ಡೊಮೈನ್ ಎಲೆಕ್ಟ್ರಿಸಿಟಿ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಎಲೆಕ್ಟ್ರಿಕ್ ಚಾರ್ಜ್ ಮ್ಯಾಗ್ನೆಟಿಸಮ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಮ್ಯಾಗ್ನೆಟಿಕ್ ಫೀಲ್ಡ್ ಮ್ಯಾಗ್ನೆಟ್ಸ್ ಲೈಕ್ ದಟ್ ದೇ ಹ್ಯಾವ್ ದೇರ್ ಓನ್ ಲಾಸ್ ರಿಮೆಂಬರ್ ದೇ ಹ್ಯಾವ್ ದೇರ್ ಓನ್ ಲಾಸ್ ದೇ ಹ್ಯಾವ್ ದೇರ್ ಓನ್ ಥಿಯರೀಸ್ ಬಟ್ ದೀಸ್ ಟು ಆರ್ ಇನ್ಸಪರಬಲ್ ಅಕಾರ್ಡಿಂಗ್ ಟು ಮೈಕೆಲ್ ಫ್ಯಾರಡೆ ಫ್ಯಾರಡೆ ಯೂನಿಫೈಡ್ ರಿಮೆಂಬರ್ ಫ್ಯಾರಡೆ ಮೈಕೆಲ್ ಫ್ಯಾರಡೆ ಯೂನಿಫೈಡ್ ಎಲೆಕ್ಟ್ರಿಸಿಟಿ ಅಂಡ್ ಮ್ಯಾಗ್ನೆಟಿಸಮ್ ಟುಗೆದರ್ ದಟ್ ಈಸ್ ಕಾಲ್ಡ್ ಎಲೆಕ್ಟ್ರೋ ಮ್ಯಾಗ್ನೆಟಿಸಮ್ ಸೊ ವಿ ಕ್ಯಾನ್ ಎಕ್ಸ್ಪ್ಲೈನ್ ಬೋತ್ ಎಲೆಕ್ಟ್ರಿಸಿಟಿ ಅಂಡ್ ಮ್ಯಾಗ್ನೆಟಿಸಮ್ ಬೈ ಒನ್ ಥಿಯರಿ ಕಾಲ್ಡ್ ಲಾ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಸಮ್ ಅಕಾರ್ಡಿಂಗ್ ಟು ಫ್ಯಾರಡೆ ಅಂಡ್ ದಿಸ್ ಇಸ್ ದ ಸೆಕೆಂಡ್ ಯೂನಿಫಿಕೇಶನ್ ಅನದರ್ ಒನ್ ಯೂನಿಫಿಕೇಶನ್ ಇಸ್ ದೇರ್ ದಟ್ ಈಸ್ ಬೈ ಮ್ಯಾಕ್ಸ್ವೆಲ್ ಸೊ ಎಲೆಕ್ಟ್ರಿಸಿಟಿ ಒನ್ ಬ್ರಾಂಚ್ ಮ್ಯಾಗ್ನೆಟಿಸಮ್ ಅಂಡ್ ಆಪ್ಟಿಕ್ಸ್ ಆಪ್ಟಿಕ್ಸ್ ಯು ಸಿ ಆಪ್ಟಿಕ್ಸ್ ಇಸ್ ಎ ಬ್ರಾಂಚ್ ಆಫ್ ಸೈನ್ಸ್ ದಟ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಲೈಟ್ ಅಬೌಟ್ ಲೈಟ್ ದಿಸ್ ಇಸ್ ಅಬೌಟ್ ಲೈಟ್ ರಿಮೆಂಬರ್ ದೀಸ್ ಟು ಆರ್ ಡಿಫರೆಂಟ್ ಡೊಮೈನ್ಸ್ ಇನ್ ಎಲೆಕ್ಟ್ರಿಸಿಟಿ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಎಲೆಕ್ಟ್ರಿಕ್ ಕರೆಂಟ್ ಆರ್ ಎಲೆಕ್ಟ್ರಿಕ್ ಫೀಲ್ಡ್ ಇನ್ ಮ್ಯಾಗ್ನೆಟಿಸಮ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂಡ್ ರಿಲೇಟೆಡ್ ಟು ಮ್ಯಾಗ್ನೆಟಿಸಮ್ ಇನ್ ಆಪ್ಟಿಕ್ಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಲೈಟ್ ಅಕಾರ್ಡಿಂಗ್ ಟು ಮ್ಯಾಕ್ಸ್ವೆಲ್ಸ್ ಥಿಯರಿ ದೀಸ್ ತ್ರೀ ಡೊಮೈನ್ಸ್ ಆರ್ ಕಂಬೈನ್ಡ್ ಅಂಡ್ ದೀಸ್ ತ್ರೀ ಡಿಫ್ರೆಂಟ್ ಡೊಮೈನ್ಸ್ ಕ್ಯಾನ್ ಬಿ ಎಕ್ಸ್ಪ್ಲೈನ್ಡ್ ಬೈ ದ ಥಿಯರಿ ಕಾಲ್ಡ್ ಮ್ಯಾಕ್ಸ್ವೆಲ್ಸ್ ಥಿಯರಿ
theory of electromagnetism. Theory of electromagnetism. Remember, Maxwell unified electricity, magnetism and optics. He proved that light is an electromagnetic wave. This is a very important discovery. Light is an electromagnetic wave. So it consists of electric field and magnetic field. This is unification done by Maxwell. One more unification in physics is the combination of electromagnetic force and weak nuclear force. These two are fundamental forces, you know. They, electromagnetic force and weak nuclear forces, are unified by Glashow, Abdussalam and Stephen, and that new unified force is called electroweak force. We can define both electromagnetic force and weak nuclear force phenomena by electroweak force. This is the unified force that was unified by Glashow, Abdussalam and Stephen. These unified electroweak force theory was verified by Carl Rubbia and S.M. Weil. So you see, you come to this. So there are several branches are there in physics. Several theories are there. Tumba bere bere branches na, bere bere theories na, bere bere laagal na, ondu koodisode unification. Adanna ಟ್ರೈ ಮಾಡ್ತಾರೆ, ಹಾಗಾದ್ರೆ ಎಲ್ಲದನ್ನು ಸೇರಿಸಿ ಸಿಂಗಲ್ ಥಿಯರಿ ತಗೊಳಕ್ಕಾಗತ್ತಾ ಅಂತ. ಅದು ಇನ್ನು ಅದು ಅಂಡರ್ ಒಂದು ಡಿಸ್ಕಷನಲ್ಲಿ ಇದೆ, ರಿಸರ್ಚ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಯಾವ್ಯಾವ್ದು ಯೂನಿಫೈ ಆಗಿದೆ ಅಂತ ಇನ್ನೊಂದ್ಸಲ ನೋಡ್ಕೊಂಡು ಮಾಡೋಣ. ಸೊ ವೆರಿ ಫಸ್ಟ್, ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್, ಸೆಲೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಅಂತ ಇತ್ತು. ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್ ಅಂದರೆ ಗೊತ್ತು ನಿಮಗೆ, ಅರ್ತ್ ಮೇಲೆ ಓಡಾಡುವಂಥ ಯಾವುದೇ ಆಬ್ಜೆಕ್ಟ್ನ ಸ್ಟಡಿ ಮಾಡುವಂಥದ್ದು ಟೆರೆಸ್ಟ್ರಿಯಲ್ ಮೆಕ್ಯಾನಿಕ್ಸ್. ಔಟ್ಸೈಡ್ ಅರ್ತ್ ಅಂದರೆ ಸ್ಪೇಸ್, ಔಟರ್ ಸ್ಪೇಸ್ನಲ್ಲಿ ಪ್ಲಾನೆಟ್ಸ್, ಸ್ಯಾಟಲೈಟ್ಸ್, ಅದನ್ನೆಲ್ಲ ಸ್ಟಡಿ ಮಾಡೋದು ಸೆಲೆಸ್ಟಿಯಲ್ ಮೆಕ್ಯಾನಿಕ್ಸ್. ಇವೆರಡು ಮೊದಲು ಬೇರೆ ಬೇರೆ ಡೊಮೈನ್ಸ್ ಆಗಿತ್ತು, ಅವೆರಡನ್ನು ಒಂದೇ ಡೊಮೈನ್ ಮಾಡಿದ್ದು ನ್ಯೂಟನ್ ಬೈ ಯೂಸಿಂಗ್ ಹಿಸ್ ಲಾಸ್ ಕಾಲ್ಡ್ ನ್ಯೂಟನ್ಸ್ ಲಾಸ್ ಆಫ್ ಗ್ರಾವಿಟೇಷನ್ ಅಂಡ್ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್. ಅಂಡ್ ದೆನ್ ಫ್ಯಾರಡೆ ಏನು ಮಾಡ್ತಾರೆ, ಎಲೆಕ್ಟ್ರಿಸಿಟಿ ಮತ್ತು ಮ್ಯಾಗ್ನೆಟಿಸಮ್ನ ಕಂಬೈನ್ ಮಾಡಿ ಒಂದು ನ್ಯೂ ಬ್ರಾಂಚ್ ಎಲೆಕ್ಟ್ರೋಮ್ಯಾಗ್ನೆಟಿಸಮ್. ಅಂದರೆ ಇವಾಗ ಎಲೆಕ್ಟ್ರಿಸಿಟಿ ಆ್ಯಂಡ್ ಮ್ಯಾಗ್ನೆಟಿಸಮ್ ಆರ್ ಇನ್ಸಪರಬಲ್ ಅಂತ ಹೇಳ್ತಾರೆ. ಮತ್ತು ಅದೇ ರೀತಿ ಮ್ಯಾಕ್ಸ್ವೆಲ್, ಬೈ ಗಿವಿಂಗ್ ಮ್ಯಾಕ್ಸ್ವೆಲ್ಸ್ ಥಿಯರಿ, ಈ ಪ್ರೂವ್ ದಟ್ ಲೈಟ್ ಈಸ್ ಎನ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್. ಸೊ ಈ ಎಲೆಕ್ಟ್ರೋಮ್ಯಾಗ್ನೆಟಿಸಮ್ ಜೊತೆ ಲೈಟ್ ಆಪ್ಟಿಕ್ಸು ಸೇರ್ಕೊಂಡ್ಬಿಡುತ್ತೆ. ಸೊ ದೀಸ್ ತ್ರೀ ಡೊಮೈನ್ಸ್ ಕ್ಯಾನ್ ಬಿ ಎಕ್ಸ್ಪ್ಲೈನ್ಡ್ ಬೈ ಓನ್ಲಿ ಒನ್ ಥಿಯರಿ ಕಾಲ್ಡ್ ಮ್ಯಾಕ್ಸ್ವೆಲ್ಸ್ ಥಿಯರಿ, ಲಾ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥಿಯರಿ. ಅಂಡ್ ಫೈನಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂಡ್ ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಆರ್ ಯೂನಿಫೈಡ್ ಅಂಡ್ ದೇ ಆರ್ ಟುಗೆದರ್ಲಿ ಕಾಲ್ಡ್ ಎಲೆಕ್ಟ್ರೋವೀಕ್ ಫೋರ್ಸ್. ಗ್ಲಾಶೋ, ಅಬ್ದುಸ್ಸಲಾಂ ಅಂಡ್ ಸ್ಟೀವನ್ ಯೂನಿಫೈಡ್ ದೀಸ್ ಟೂ ಫೋರ್ಸಸ್ ಅಂಡ್ that is verified by Carl Rubbia and S.M. Weil. This is about unification of different branches of physics. And another one concept is there in physics, reductionism. Reductionism is a process of dividing the complex and bigger system into its constituent simpler parts to explain very easy. So if you have some bigger and complex domain or theory, then you divide that into number of its constituent simpler parts and study that. That process is called reductionism. Now let us
discuss the topic of conservation laws in physics. You see, in physics, some quantities are there like energy, momentum, charge, electric charge, and mass. They do not vary with time. These quantities are called conserved quantities. ಫಿಸಿಕ್ಸ್ ನಲ್ಲಿ ಕೆಲವೊಂದು ಕ್ವಾಂಟಿಟೀಸ್ಗಳು ಬರ್ತವೆ, ಎನರ್ಜಿ, ಶಕ್ತಿ, ಮೊಮೆಂಟಮ್, ಚಾರ್ಜ್, ಎಲೆಕ್ಟ್ರಿಕ್ ಚಾರ್ಜ್, ಮಾಸ್. ಅವುಗಳು ಟೈಮ್ ಆದಂಗೆನೆ, ಟೈಮ್ ಹೋಗ್ತಾ ಇರುತ್ತೆ, ಬಟ್ ಅಮೌಂಟ್ ಸೇಮ್ ಇರುತ್ತೆ. ದೇ ಅಮೌಂಟ್ ರಿಮೈನ್ಸ್ ಕಾನ್ಸ್ಟೆಂಟ್. ಸಚ್ ಎ ಕ್ವಾಂಟಿಟೀಸ್ ಆರ್ ಕಾಲ್ಡ್ ಕನ್ಸರ್ವ್. ಕನ್ಸರ್ವ್ಡ್ ಅಂದರೆ ಕಾನ್ಸ್ಟೆಂಟ್, ದೇ ಆರ್ ಕಾನ್ಸ್ಟೆಂಟ್ ವಿತ್ ಟೈಮ್ ಅಂತ. ಟೈಮ್ ವೇರಿ ಆದಂಗೆ, ಟೈಮ್ ಹೋದಂಗೆನೆ ಅದರ ಅಮೌಂಟು ವೇರಿ ಆಗಲ್ಲ. ಅದನ್ನು ಕಂಡೀಷನ್ಸ್ ಎಲ್ಲ ಇದೆ, ಅದನ್ನ ವಿ ವಿಲ್ ಡಿಸ್ಕಸ್ ಇನ್ ಡಿಫ್ರೆಂಟ್ ಚಾಪ್ಟರ್ಸ್. ಈಗ ಎನರ್ಜಿ ಅಂತಲೇ ಚಾಪ್ಟರ್ ಇದೆ, ಅಲ್ಲಿ ಡಿಸ್ಕಸ್ ಮಾಡ್ತೀವಿ. ಇದು ಲಾಸ್ ಆಫ್ ನ್ಯೂಟನ್ಸ್ ಲಾಸ್ ಆಫ್ ಮೋಷನಲ್ಲಿ ಬರುತ್ತೆ, ಇದು ಸೆಕೆಂಡ್ ಇಯರಲ್ಲಿ ಬರುತ್ತೆ. ಇದೆಲ್ಲ ರೆಸ್ಪೆಕ್ಟಿವ್ ಚಾಪ್ಟರ್ಸಲ್ಲಿ ಡೀಟೇಲ್ ಇದೆ. ಜಸ್ಟ್ ನಿಮಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು, ಇದೆಲ್ಲ ಇದೆ ನಿಮಗೆ, ಕನ್ಫ್ಯೂಷನ್ ಬೇಡ, ಇದೆಲ್ಲ ಇಷ್ಟೇನಾ ಅಂತ. ಇದನ್ನ ಡೀಟೇಲ್ ಆಗಿ ರೆಸ್ಪೆಕ್ಟಿವ್ ಚಾಪ್ಟರ್ಸ್ನಲ್ಲಿ ಓದ್ತೀವಿ. ನಿಮ್ಗೆ ಇದನ್ನ ಇದ್ರ ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀರೋದು, ಹಿಂಗೆ ಹಿಂಗಿದೆ ಅಂತ. ಎಸ್, ಇದ್ರ ಮೇಲೆ ಸಮ್ ಲಾಸ್ ಆರ್ ದೇರ್ ಕಾಲ್ಡ್ ಕನ್ಸರ್ವೇಷನ್ ಲಾಸ್. ಹಾಗಾದ್ರೆ ದೇರ್ ಆರ್ ರಿಗಾರ್ಡಿಂಗ್ ದಿಶ್ ಕನ್ಸರ್ವೇಷನ್ ಲಾಸ್ ಯಾವ್ಯಾವ ಬರುತ್ತೆ ಅಂತ ಅಂದ್ರೆ, ಲಾ ಆಫ್ ಕನ್ಸರ್ವೇಷನ್ ಆಫ್ ಎನರ್ಜಿ, ಲಾ ಆಫ್ ಕನ್ಸರ್ವೇಷನ್ ಆಫ್ ಎನರ್ಜಿ, ಸೆಕೆಂಡ್ ಒನ್ ಲಾ ಆಫ್ ಕನ್ಸರ್ವೇಷನ್ ಆಫ್ ಮೊಮೆಂಟಮ್, ಲಾ ಆಫ್ ಕನ್ಸರ್ವೇಷನ್ ಆಫ್ ಎಲೆಕ್ಟ್ರಿಕ್ ಚಾರ್ಜ್, ಫೋರ್ತ್ ಒನ್ ಲಾ ಆಫ್ ಕನ್ಸರ್ವೇಷನ್ ಆಫ್ ಎನರ್ಜಿ ಮಾಸ್. ಮಾಸ್ ಎನರ್ಜಿ ಥಿಯರಮ್ ಅಂತಲೇ ಬರುತ್ತೆ. ಸೊ ದೀಸ್ ಆರ್ ದ ಫೋರ್ ಇಂಪಾರ್ಟೆಂಟ್ ಕನ್ಸರ್ವೇಷನ್ ಲಾಸ್ ಇನ್ ಫಿಸಿಕ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿ ಈ ಚಾಪ್ಟರಲ್ಲಿ ಬರೋವಂಥದ್ದು ಜಸ್ಟ್ ಇಂಟ್ರೊಡಕ್ಟರಿ ಕಾನ್ಸೆಪ್ಟ್ಸ್. ಇದನ್ನೆಲ್ಲ ನೀವು ಫಸ್ಟ್ ಇಯರ್, ಸೆಕೆಂಡ್ ಇಯರ್ನಲ್ಲಿ ಡೀಟೇಲಾಗಿ ರೆಸ್ಪೆಕ್ಟಿವ್ ಚಾಪ್ಟರ್ಸ್ನಲ್ಲಿ ಸ್ಟಡಿ ಮಾಡ್ತೀರಾ.